ಭಾರತೀಯ ಸಿನಿಮಾ ರಂಗದ ಫಿಮೇಲ್ ಸಿಂಗರ್ಸಲ್ಲಿ ಬಂದಾಗ ಮೊದಲ ಸ್ಥಾನವನ್ನು ಆಕ್ರಮಿಸಿಕೊಳ್ಳೋದೇ ಲತಾ ಮಂಗೇಶ್ಕರ್. ಅವರ ಯಾವ ಹಾಡು ನಿಮಗೆ ತುಂಬ ಇಷ್ಟ ಅಂತ ನಾನು ಕೇಳಿದಾಗ ನೀವು ನನಗೆ ಸತ್ಯಂ ಶಿವಂ ಸುಂದರಂ ಅಂತ ಹೇಳಿದ್ರಿ. ಯಾಕೆ ಆ ಹಾಡು ಅಷ್ಟು ನಿಮ್ಮನ್ನು ಸೆಳೆಯೋಕ್ಕೆ ಕಾರಣ ಏನು? ಸತ್ಯಂ ಶಿವಂ ಸುಂದರಂ ಹಾಡು ನಾನು ಒಂದು ಸುಮಾರು ವರ್ಷದ ಹಿಂದೆ ಕಲ್ತಿದ್ದು. ಅದರಲ್ಲಿ ಕೆಲವು ಆಲಾಪ್ಸ್ ಇದೆ, ಅದು ಎಷ್ಟು ಮನ್ಸನ್ನ ಹಂಗೆ ಅಟ್ರಾಕ್ಟ್ ಮಾಡುತ್ತೆ ಅಂದ್ರೆ ಇಟ್ ಕೀಪ್ಸ್ ಯು ಕ್ಯಾಪ್ಟಿವೇಟೆಡ್. ಅದು ಕೇಳ್ತಾ ಕೇಳ್ತಾ ಒಂಥರ ಹಿಪ್ನೋಟೈಸ್ ಆದಂಗೆ ಅಷ್ಟು ಅದ್ಭುತವಾಗಿ ಹಾಡಿದ್ದಾರೆ. ಅಂಡ್ ಸ್ಟಾರ್ಟಿಂಗ್ ಏನಿದೆ ಈಶ್ವರ್ ಸತ್ಯ ಹೇ, ಓ ಮೈ ಗಾಡ್, ನಿಜವಾಗ್ಲೂ ದೇವ್ರ ಮೇಲೆ ಭಕ್ತಿ ಇಲ್ದೇ ಇರೋರ್ಗೂ ಭಕ್ತಿ ಬರೋ ತರ ಹಾಡಿದ್ದಾರೆ. ಇಡೀ ಭಾರತದಲ್ಲಿ ಯಾವುದೇ ಕಾಂಪಿಟೇಷನ್ ಆದ್ರೂ ಫಸ್ಟ್ ಸೆಲೆಕ್ಟ್ ಮಾಡೋದಿದೆ, ಯಾಕಂದ್ರೆ ಟಫ್ ಆಗಿದೆ ಅಂತ. ಯಾಕಂದ್ರೆ ಕಾಂಪಿಟೇಟರ್ಸ್ಗೆ ಚಾಲೆಂಜಿಂಗ್ ಆಗಿದೆ, ತುಂಬಾ ಚಾಲೆಂಜಿಂಗ್ ಸಾಂಗ್. ಬಿಕಾಸ್ ಯಾವ ಪಾರ್ಟ್ ಇಲ್ಲಿ ಚಾಲೆಂಜಿಂಗ್ ಅನ್ಸುತ್ತೆ ನಿಮಗೆ? ಐ ಥಿಂಕ್ ಕೆಲವು ಪಲ್ಕ್ಗಳಿದೆ ಈ ಚರಣದಲ್ಲಿ. ರಾಮ ಅವಧ ಮೇ ಠಕ್ ಅಂತ ಕಟ್ಟಾಗುತ್ತೆ. ಸೊ ಅದೆಲ್ಲ ಈ ಚಿಕ್ಕ ಚಿಕ್ಕ ಡೀಟೇಲ್ಸ್ ಏನಿದೆ, ಇಟ್ಸ್ ಸ್ವಲ್ಪ ಕಷ್ಟ. ಫೈನ್. ಈಗಲೂ ಕೂಡ ನಾವು ಒಂದು ಸೊಗಸಾದ ಹಾಡನ್ನ ಕೇಳೋಣ, ಅದೇ ಸತ್ಯಂ ಶಿವಂ ಸುಂದರಂ. ಸತ್ಯ ಸತ್ಯ जीवन जो तुजागर है, सत्यम शिवम सुंदरम, सत्यम शिवम सुंदरम, सत्यम शिवम सुंदरम, सुंदरम ಅದ್ಭುತವಾದಂಥ ಕಂಪೋಸಿಷನ್ ಇದಕ್ಕೆ ಲಕ್ಷ್ಮೀಕಾಂತ್ ಪ್ಯಾರಲಲ್ ಅವರದು. ಇನ್ನು ಈ ಕೆಲವು ಸಾಂಗ್ಗಳು ಸಾರ್ವಕಾಲಿಕ ಅಂತೀವಿ, ಅಂದರೆ ನೀವು ಯಾವುದೇ ಕಾರ್ಯಕ್ರಮಕ್ಕೆ ಹೋದಾಗ ಆ ಹಾಡು ಇರಲೇಬೇಕು. ಅಂಥ ಹಾಡುಗಳಲ್ಲಿ ನಿಮಗೆ ತುಂಬ ಬೇಡಿಕೆ, ಪ್ರತಿ ವೇದಿಕೆಯಲ್ಲೂ ಕೇಳುವಂಥ ಒಂದು ಹಾಡು ಯಾವುದು? ಜೊತೆಯಲ್ಲಿ ಕ್ರಿಯಾಶೀಲ ಮನೋಭಾವನೆಯ ನಿರ್ದೇಶಕ ಶಂಕರ್ನಾಗ್ ಅವರನ್ನು ನೆನಪಿಸಿಕೊಳ್ಳುವಂತಹ, ಹಾಗೆ ಅವರ ಕನಸಿನ ಒಂದು ಗೀತೆ ಇದಾಗಿದೆ. ಅದು ಕನ್ನಡ ಪಾಲಿನ ಒಂದು ಶತಮಾನದ ಗೀತೆಗಳ ಸಾಲಲ್ಲಿ ಮಿಸ್ಸೇ ಇಲ್ದಂಗೆ ಚಾನ್ಸ್ ತಗೊಳ್ಳುವಂಥ ಒಂದು ಗೀತೆ. ಆ ಗೀತೆಯೊಂದಿಗೆ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತೀವಿ. ಕಾರ್ಯಕ್ರಮಕ್ಕೆ ಬಂದು ನಿಮ್ಮಿಷ್ಟದ ಕೆಲವು ಹಾಡುಗಳನ್ನು ಹಾಡಿ ನಿಮ್ಮ ಗಾನ ಪಯಣದ ಅನುಭವಗಳನ್ನು ಹಂಚಿಕೊಂಡಿದ್ದಕ್ಕೆ ಇಬ್ಬರಿಗೂ ಕೂಡ ಧನ್ಯವಾದಗಳು. ನಿಮಗೂ ಕೂಡ ತುಂಬ ಧನ್ಯವಾದಗಳು.
ಧನ್ಯವಾದಗಳು. ಜೊತೆಯಲ್ಲಿ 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 ಜೊತೆಯಲ್ಲಿರುವೆನು ಹೀಗೆ ಎಂದು ಹೊಸ ಹರುಷವ ತರುವೆನು ಇನ್ನು ಎಂದು. ಎಂಥ ಮಾತಾಡಿದೆ ಇನ್ನು ನೀ, ಎಂಥ ಮಾತಾಡಿದೆ ನನ್ನ ಮನಸ್ಸಿನ ಭಾವನೆ ನೀನೆ ಹೇಳಿದೆ. ಜೊತೆಯಲ್ಲಿ ಜೊತೆಯಲ್ಲಿರುವೆನು ಹೀಗೆ ಎಂದು. ಪ್ರೀತಿಯಂದರೇನು ಎಂದು ಈಗ ಅರಿತೆನು, ಪ್ರೀತಿಯಂದರೇನು ಎಂದು ಈಗ ಅರಿತೆನು. ಸವಿನುಡಿಯಲಿ ತನು ಅರಳಿತು, ಸವಿಗನಸಲಿ ಮನ ಕುಣಿತು. ಒಲವಿನ ಈ ಮಾತಿಗೆ ಕರಗಿ